ಬ್ಯಾಂಕಿನಿಂದ ಹಣ ತರುತ್ತಿರುವ ಕಾರ್ತಿಕನ ಕಡೆಯವನದ ಕಿರಾತಕನ ದೇಹ ನಿಗರಿ ನಿಂಗಪ್ಪನ ಸೇರಲೇಬೇಕು. ಕಾರ್ತಿಕ ಈ ನಾಗ ಮಾಡುತ್ತಿರುವ ಕೋರಕ್ಕೆ ಕೊತ್ತಲೆಯಾಗಿ ಕೋರ್ಮುಡವೆ ಒಡ್ಡಿ ಗೃಹಿ ಜ್ವಾಲಾಮುಖಿಗಳು ಅಪ್ಪಳಿಸಲಿ. ಈ ಸೃಷ್ಟಿಯೇ ಪ್ರಳಯಾಗಲಿ. ಈ ತಲೆ ಕೆಟ್ಟ ಹುಲಿ ಕೊಂಡಿದ್ದ ಕಾರ್ಯ ಹಿಡಿದ ಹಠ ಬಿಡುವನಲ್ಲ. ದಟ್ ಈಸ್ ಮಿಡಿ ನಾಗರ. ಈ ನಾಗ ಹೇಳಿ ಮಾಡುವನಲ್ಲ, ಮಾಡಿದ ಮೇಲೆ ಹೇಳುವನು. ಎತ್ತ ನೋಡಿದ್ರೆತ್ತ ಹೂ ಬೆಳ್ಳಿಗಳ ಸಾಲು. ಈ ಸಾಲಿಗಳಲ್ಲಿ ಈ ಪ್ರಕೃತಿ ಸೌಂದರ್ಯದಲ್ಲಿ ಜುಳು ಜುಳುನೆ ಹರಿಯುತ್ತಿರುವ ಗಂಗಾ ಮಾತೆಯ ಈ ನದಿಯ ತೀರದಲ್ಲಿ ಆಕಾಶದ ಎತ್ತರವಾಗಿ ಬೆಳೆದಿರುವ ಗಿಡಗಂಟಿಗಳು, ಹಕ್ಕಿ ಪಕ್ಷಿಗಳ ಹಾರಾಟ, ಕುಹು ಕುಹು ಎಂದು ಕೂಗುವ ಕೋಗಿಲೆಗಳು, ನವಿಲಿನ ಹಾಗೆ ನರ್ತನೆ ಮಾಡುವ ನವಿಲುಗಳು, ಇವನ್ನೆಲ್ಲ ನೋಡ್ತಾ ಇದ್ರೆ ನನಗೂ ಕೂಡ ಕೋಗಿಲೆಯಂತೆ ಹಾಡಿ ನವಿಲಿನಂತೆ ಕುಣಿಬೇಕು ಎನ್ನುವ ಆಸೆ ಆಗ್ತಾ ಇದೆ. ಓ ನನ್ನ ಮುದ್ದು ಕೋಗಿಲೆಗಳೇ, ನಿಮ್ಮ ಜೊತೆ ನಾನು ಹಾಡಲಿ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಹೃದಯದಲ್ಲಿ ಉದಯಿಸಿದೆ ಅದುವೇ ಮರೆಯದೆ ಹೋಗಿಲ್ಲ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಕೋಗಿಲೆಯಂತೆ ಹಾಡಿ ನೋವಿಲಿನಂತೆ ಕುಣಿದ ನಿನ್ನ ನರ್ತನೆಗೆ ಕಲ್ಲು ಬಂಡೆಯೂ ಕೂಡ ಕರಿಗಿ ನೀರಾಗಿ ಹರಿಯಬೇಕು. ಯಾರು ನೀವು? ಈ ಕಾಡಿನಲ್ಲಿ ಪ್ರತಿಯೊಂದು ಗಿಡ ಗಂಟೆ ಕಲ್ಲು ಬಂಡೆಗಳಿಗೆ ಪ್ರೀತಿಯಿಂದ ಕಿವಿಗೊಟ್ಟು ಕೇಳಿದರೆ ಪ್ರೇಮದಿಂದ ಕೂಗಿ ಕೂಗಿ ಹೇಳುತ್ತವೆ, ನಾನು ನಿಮ್ಮಣ್ಣನ ಕಡು ವೈರಿ ಕಾರ್ತಿಕನೆಂದು. ನೀವಾ? ಇರ್ಲಿ, ಇತ್ತ ಕಡೆ ನಿಮ್ಮ ಸವಾರಿ ಬಂದ ಕಾರಣ ಏನು ಅಂತ ಕೇಳಬಹುದು? ಈ ಕಾರ್ತಿಕ ಸವಾರಿ ಮಾಡುವ ಕುದುರೆ ಇಲ್ಲೇ ಇರುವಾಗ ಕುದುರೆಯನ್ನು ಹತ್ತಿ ಸವಾರಿ ಮಾಡುವ ಮಾಲೀಕ ಕುದುರೆಯನ್ನು ಹುಡುಕಿಕೊಂಡು ಬರುವುದು ಸಹಜವಲ್ಲವೇ? ಅಂದ್ರೆ ನಿಮ್ಮ ಮಾತಿನ ಅರ್ಥ? ಸವಾರಿ ಮಾಡುವ ಕುದುರೆ ಎಂಬ ಹೆಣ್ಣ ನೀನೇ ಇಂದ್ರ. ನಿನ್ನನ್ನು ಹತ್ತಿ ಸವಾರಿ ಮಾಡುವ ಭೂಪತಿ ಗಂಡು ಈ ಕಾರ್ತಿಕ. ಮುಚ್ಚ ಬಾಯಿನ ನೀಚ, ಮೂಳೆ ಇಲ್ಲದ ನಾಲಿಗಿದೆ ಅಂತ ಬಾಯಿಗೆ ಬಂದಂತೆ ಮಾತಾಡಿ ಕದ್ಕೊಳ್ಬೇಡ ನಿನ್ನ ಪುರುಷತನದ ಲಕ್ಷಣವನ್ನ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಹೊರಟೋಗು ಇಲ್ಲಿಂದ. ಹೋಗು. ಹೊರಟು ಹೋಗಲು ಬಂದಿಲ್ಲ ಇಂದ್ರ. ಬೇಲೂರಿನ ಶಿಲಾಬಾಲಿಕೆಯಂತಿರುವ ನಿನ್ನ ದೇಹ ಸುಖ ಸವಿಯಲು ಬಂದಿರುವೆ. ಮುತ್ತಿನ ಸುರಿ ಮೇಲೆ ಗೈತೀನಿ ಅಂತ ಒಂದು ಹೆಜ್ಜೆ ಮುಂದಿಟ್ಟು ನನ್ನನ್ನು ಮುಟ್ಟಲು ಬಂದಿದ್ದೆ. ಬೆಂಕಿಯ ಸುರಿಮಳೆ ಗೈಗಳು ಈ ಇಂದ್ರ ಅನ್ನೋದು ಮಾತ್ರ ಮರಿಬೇಡ. ಬೆಂಕಿ ಸುರಿಮಳೆಯನ್ನೇ ಮುಷ್ಟಿಯಲ್ಲಿ ಹಿಡಿದು ಬಿಸಾಕಿ ಉಪ್ಪಿ ನಿಂತಿರುವ ನಿನ್ನ ದೇಹದ ಕೊಬ್ಬಿಸಿ ನಿನ್ನ ಶೀಲ ಸವಿಯದೆ ಬಿಡುವುದಿಲ್ಲ. ಈ ಕಾರ್ತಿಕನೆನ್ನುವುದು ನೀ ಮರೆಯಬೇಡ. ನೀನು ಇದೇ ರೀತಿ ಹಾರಾಡಿದ್ದೆ ಆದ್ರೆ ನನ್ನನಿಗೆ ಹೇಳಿ
ನಿನ್ನ ಸಿದ್ಧಿ ತೋರಣ ಕಟ್ಟಿಸಬೇಕಾಗುತ್ತೆ ಎಚ್ಚರ. ನನ್ನನ್ನು ಸಿದಗಿ ತೋರಣ ಕಟ್ಟುವಷ್ಟು ಗಂಡು ಎದೆಗಾರಿಕೆ ಇದೆಯಾ ನಿಮ್ಮಣ್ಣನಿಗೆ? ಅವನ ತಮ್ಮರ ಕತ್ತನ್ನೇ ಕತ್ತರಿಸಿ ಅವರ ಆಸ್ತಿಯನ್ನು ಎತ್ತಿ ಹಾಕಿದ ಅವನ್ಯಾವ ಶೂರ ನಿಮ್ಮಣ್ಣ? ಬೇಡ ಎಚ್ ಬಸವರಾಜನ ಮಗಳಿಗೆ ನೌಕರಿ ಕೊಡಿಸ್ತೇನೆಂದು ಅವರ ಶೀಲವನ್ನು ಹಾಳು ಮಾಡಿ ಕೊಲೆಗೈದ ಅವನ್ಯಾವ ಶೂರ ನಿಮ್ಮಣ್ಣ? ಅಷ್ಟೇ ಯಾಕೆ ಬೇಡವರ ರಕ್ತ ನೀರಿನಂತೆ ಕೊಡಿಸಿ ನಿನ್ನನ್ನು ಓದಿಸಿದ ಅವನ್ಯಾವ ಮಹಾಶೂರ ನಿಮ್ಮಣ್ಣ? ನೋಡು ಇಂದ್ರ, ನಿಮ್ಮಣ್ಣನ ಗೋಟು ಬೆದರಿಕೆಗೆ ಹೆದರವನಲ್ಲ ಈ ಕಾರ್ತಿಕ. ಸುಮ್ಮನೆ ಬಾರಲೇ ಬಾ. ದೂರ ಸರ್ದು ನಿಂತು ಮಾತನಾಡೋ ಕತ್ತೆ ಅಂತ ಕಂಡ ಹೆಣ್ಣುಗಳನ್ನ ಶೀಲ ಸವಿತಿನಂತ ಮುಂದೆ ಬಂದಿದ್ಯಾದ್ರೆ ಈ ಹೆಣ್ಣಿನ ಕೈಯಲ್ಲಿ ನಿನ್ನ ಹೆಣವಾಗಿ ಬೆಳಬೇಕಾಗತ್ತೆ. ಎಚ್ಚರವಾಗಿರೋ. ಈ ಪಿಸ್ತೂಲ್ ತೋರಿಸಿದ್ರೆ ನಿನ್ನನ್ನು ಬಿಟ್ಟು ಬಿಡುವತ್ತೆ ಎಂದು ತಿಳಿದಿರುವೆ. ಈ ನಿನ್ನ ಜಿಜಿಬಿ ಪಿಸ್ತೂಲಿನಿಂದ ಈ ಕಾರ್ತಿಕನ ಒಂದು ನರ ಸಹಿತ ಕತ್ತರಿಸಲು ಸಾಧ್ಯವಿಲ್ಲ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಜಪಿಸಬೇಡ. ಈ ಅವತಾರ ಪುರುಷನನ್ನು ಸುಮ್ಮನೆ ಬಾರಲೇ ಬಾ. ಶ್ರೀಮಂತ ಕುಮಾರಿಯನ್ನು ನನ್ನ ಪ್ರೀತಿ ವಿಷಯದಲ್ಲಿ ಅಡ್ಡ ಬರುವ ನೀನ್ಯಾವಲೇ ಬಡಕುನ್ನಿ? ಗಂಡು ಮೆಟ್ಟಿದ ಈ ಕನ್ನಡ ನಾಡಿನಲ್ಲೇ ಹುಟ್ಟಿ ಗಂಡುಗಳು ಎನಿಸಿಕೊಂಡಿರುವ ಈ ಸೂರಶಿವ ಬರೀ ಶಿವ ಅಷ್ಟೇ ಅಲ್ಲಲೇ, ಹಿಂಡು ಹುಲಿಗಳ ಗಂಡ ಸಿಡಿ ಗೆದ್ದ ಶಿವ. ಗಂಡು ಹುಲಿಗಳ ಗಂಡ ಲೇ ಶಿವ, ಗಂಡು ಹುಲಿಗಳ ಗಂಡ ನಾನೆಂದು ಹಾರ್ಯಾಡಿದ ನಿನ್ನಂತ ಎಷ್ಟೋ ಗಂಡು ಹುಲಿಗಳ ಗಂಡರು ಸದ್ದಿಲ್ಲದೆ ಹತ್ತಿನಂತೆ ಹಾರಿ ಅವರನ್ನ ಪಾದ ಸೇರಿದ್ದಾರೆ. ಈ ಅವತಾರ ಪುರುಷನ ಕೈಯಲ್ಲಿ ಸುಮ್ಮನೆ ಈ ಚಿಟ್ಟೆಯನ್ನು ಬಿಟ್ಟು ಕೊಟ್ಟು ಇಲ್ಲಿಂದ ಹೊರಟು ಹೋಗು. ಬಿಟ್ಟು ಕೊಟ್ಟು ಹೋಗಲು ಬಂದಿರಲೇ ಹುಚ್ಚ. ಇಂಥ ಬಣ್ಣದ ಚಿಟ್ಟೆಯನ್ನು ನಿನ್ನಂತ ಬಕ ಪಕ್ಷಿಗಳ ಕೈಯಲ್ಲಿ ಬಿಟ್ಟು ಕೊಟ್ಟು ಹೋಗಲು ಈ ಶಿವನೇನು ಸೀರೆ ಹುಟ್ಟಿಲ್ಲ. ನಿನ್ನಂತ ಕೆಟ್ಟ ಬಕ ಪಕ್ಷಿಗಳ ರೆಕ್ಕೆ ಕತ್ತರಿಸಿ ಕುಕ್ಕಿ ಹರಿದು ತಿನ್ನುವ ಇವನು ಗಗನಕ್ಕೇರಿದ ಗಂಡು ಗರುಡ. ಗರುಡ ಗರುಡ ನೀ ಎಂದು ಗರ್ವದಿಂದ ಹಾರಾಡಿದರೆ ನಿನ್ನ ಎದ ಮೇಲೆ ಕಾಲಿಟ್ಟು ಚೆಲ್ಲಬೇಕಾಗುತ್ತದೆ. ನಿನ್ನ ಕೊಪ್ಪಿದ ದೇಹವನ್ನು ಮೆಟ್ಟಿ ಸಿಳುತ್ತಿನಂತ ಬಂದ ನಿನ್ನಂತ ಎಷ್ಟೋ ಬರೀ ರಕ್ತವನ್ನೇ ಕುಡಿದು ನಿನ್ನ ದೇಹದ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕದಿದ್ದರೆ ನನ್ನ ಹೆಸರು ವೀರ ಕನ್ನಡಿಗ ಸೂರ ಶಿವನೇ. ಕನ್ನಡಿಗ ಶಿವ, ಇದೇ ನಿನ್ನ ವೀರ ಕನ್ನಡಿಗನೆಂಬ ಎದ್ದೆಗಾರಿಕೆಯಲ್ಲಿ ದಮ್ಮಿದ್ರೆ ನಿಮ್ಮ ಆಸ್ತಿಯಲ್ಲಿ ಸರಾಯ್ ಫ್ಯಾಕ್ಟರಿ ಕಟ್ಟಿಸುತ್ತಿರುವ ಆ ನರಹಂತಕನಿಗೆ ತೋರಿಸಬೇಕಾಗಿತ್ತು ಈ ನಿನ್ನ ಗಂಡ ಸ್ಥಳದ ಪೌರುಷವನ್ನು. ಲೇಷಂದ್ರನ ಮಗನೇ, ಮತ್ತೊಮ್ಮೆ ಎತ್ತದಿರುವ ನರಹಂತಕನ ಕೆಟ್ಟ ಹೆಸರನ್ನು ಮತ್ತೊಮ್ಮೆ ಎತ್ತಿದರೆ
ಜ್ವಾಲಾಮುಖಿ ಅಂತ ಹೊರ ಬರುತ್ತಿದೆ ನನ್ನ ಆಸ್ತಿಯ ಸೇಡು. ಸೇರು ಅಲ್ಲಿ ಕಿತ್ತ ಹುಲಿಯಂತೆ ಏಕೆ ಆರ್ಭಟಿಸುವೆ? ಈ ನಿನ್ನ ಹಾರಾಟ ತೂರಾಟ ನನ್ನ ಮುಂದೆ ನಡೆಯೋದಿಲ್ಲ. ಮರ್ಯಾದೆಯಿಂದ ನೀ ಇಲ್ಲಿಂದ ಹೋದರೆ ಸರಿ. ಇಲ್ಲದಿದ್ದಲ್ಲ ಕ್ಷಣದಲ್ಲೇ ಸುಟ್ಟು ಬಿಡುವ ಈ ನಿನ್ನ ಕೊಪ್ಪಿದ ದೇಹವನ್ನು. ಲೇನರ ಹಂತಕ ಜುಜುಬಿ ನಿನ್ನ ಪಿಸ್ತೂಲಿಗೆ ಹೆದರುವ ಹೇಡಿಯಲ್ಲ ಈ ಶಿವ. ಒಮ್ಮೆ ವೀರ ಪರಶು ಎತ್ತಿದ್ರೆ ಪಿಸ್ತೂಲ್ ತೋರಿಸುವ ನಿನ್ನಂತ ಎಷ್ಟೋ ಚಂದ್ರನ ಮಕ್ಕಳ ರುಂಡ ಹೆಸರಿಗಿಲ್ಲದೆ ಸುಡುಗಾಡು ಸೇರುವುದು. ಮರ್ಯಾದೆ ಎಂದಿಲ್ಲಿಂದ ಹೋದರೆ ಸರಿ. ಇರದಿದ್ದರೆ ನಿನ್ನ ರಕ್ತ ಕುಡಿಯಬೇಕಾಗುತ್ತದೆ ಮಗನೇ. ಏ ಬಡ ಭಿಕಾರಿ, ಇಂದು ನೀವು ಇವಳನ್ನು ರಕ್ಷಿಸಿದ ಮಾತ್ರಕ್ಕೆ ದೊಡ್ಡ ಪುಂಡ ಪುರುಷನೆಂದು ತಿಳಿಯಬೇಡ. ಇದರ ಸೇಡು ಇಂದಲ್ಲ ನಾಳೆಯಾದರೂ ಈಡೇರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕ್ರಾಂತಿಗಿರಿ ಕಾರ್ತಿಕನೇ ಅಲ್ಲ, ಹೋಗ್ತೀನಿ ಮಗನೇ. ಹೋಗು. ನಿನ್ನಂತ ಹೇಡಿನ ಮಕ್ಕಳಿಗೆ ಹೆದರುವ ಹೇಡಿಯಲ್ಲ ಈ ಶಿವ. ಹಾ, ಯಾರಮ್ಮ ನೀನು? ನಾನು ಇವರ ಗಣ್ಯ ವ್ಯಕ್ತಿಯ ನರಹಂತಕನ ತಂಗಿ ಅಂತ. ಹೋ, ನೀನಾ? ನನ್ನ ಕಡುವೈರಿ ನರಹಂತಕನ ತಂಗಿ ಇಂದ್ರ. ನಿಲ್ಲು ಶಿವ, ನಿಲ್ಲು. ಈ ಶಿವನನ್ನ ತಡೆದು ನೀ ಮುಂದೆ ಏನು ಹೇಳುತ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು. ಸಮಯಕ್ಕೆ ಸರಿಯಾಗಿ ಬಂದು ಆ ಪಾಪಿ ಬಂಧನದಿಂದ ನನ್ನ ಪಾರು ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಶಿವ, ನಿನ್ನ ಧೈರ್ಯ ಸಾಹಸಕ್ಕೆ ಮೆಚ್ಚಿ ಐ ಲವ್ ಯು ಅಂತ ಹೇಳ್ತೀಯ ತಾನೇ? ಹೌದು ಶಿವ, ನೀನಾಡುವ ಮಾತು 100ಕ್ಕೆ 100 ಸತ್ಯ. ನೋಡು ಇಂದ್ರ, ಗುಲಾಬಿ ಹೂವು ಅಂದವಾಗಿರುವುದು ನಿಜ. ಆ ಹೂವನ್ನು ಕೈಯಲ್ಲಿ ಹಿಡಿದಾಗ ಮಾತ್ರ ಗೊತ್ತಾಗುವುದು ಅದರ ಸುತ್ತಮುತ್ತಲು ಮುಳ್ಳಿದೆ ಎಂದು. ಅದರಂತೆ ನೀನು ಹೂವು, ನಾನು ಮುಳ್ಳು. ಇದೇ ನನಗೆ ನಿನಗೆ ಇರುವ ವ್ಯತ್ಯಾಸ. ಮೇಲಾಗಿ ನೀನು ಶಾಲೆ ಕಲಿತ ಹೆಣ್ಣು, ನಾನೊಬ್ಬ ಹಳ್ಳಿಯ ಹುಂಬ. ನೋಡು ಶಿವ, ನೀರಿನಲ್ಲಿ ಈಜುವ ಮೀನಿಗೆ ಈಜಲಿಕ್ಕೆ ಕಲಿಸುವುದು, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಹಾರಲಿಕ್ಕೆ ಕಲಿಸುವುದು ನಿಜವಾದ ಬುದ್ಧಿವಂತರ ಲಕ್ಷಣವಲ್ಲ. ನಿಮ್ಮಂತ ವಿದ್ಯಾವಂತರನ್ನಾಗಿ ಮಾಡುವುದೇ ನಿಜವಾದ ಬುದ್ಧಿವಂತರ ಲಕ್ಷಣ. ನೋಡು ಶಿವ, ನಿಮ್ಮಂತವರನ್ನ ಕೈ ಹಿಡಿಬೇಕನ್ನುವುದೇ ಈ ಇಂದ್ರಾಳ ಆಸೆ. ದಯವಿಟ್ಟು ನನ್ನನ್ನು ನಿಮ್ಮ ಸತಿಯನ್ನಾಗಿಸಿಕೊಳ್ಳಿ ಅಂತ ನಿಮ್ಮ ಅಡಿ ಹಿಡಿದು ಬೇಡ್ಕೊಂಡು. ಆಯ್ತು, ನನ್ನ ತಂದೆ ಬಸವೇಶ್ವರ ಇಚ್ಛೆಯಂತೆ ಆಗಲಿ. ನಿಮ್ಮಂತ ಗಂಡನ ಕೈ ಹಿಡಿಬೇಕು ಅಂದ್ರೆ ನಾನು ಯಾವ ಭಾಗ್ಯ ಮಾಡಿ ಬಂದಿದ್ದೀನಿ ಹೇಳಿ. ಬನ್ನಿ, ಹಾಗಾದ್ರೆ ಇದೇ ಸುಂದರವಾದ ಸಮಯದಲ್ಲಿ ನನ್ನ ಜೊತೆ ಹಾಡಿನಲ್ಲಿ ಬಾರ್ದೆ.
ನನ್ನ ಮುದ್ದಿನ ತಂಗಿ ನಮ್ಮೆಲ್ಲರನ್ನು ಅಗಲಿ ಹೋಗಿ ಇಂದಿಗೆ 3 ವರ್ಷ ಗತಿಸಿದವು. ತಂಗಿ ನೆನಪಿನಲ್ಲೇ ನಗುತ್ತ ಕಾಲ ಕಳಿಬೇಕೆಂದು ಈ ವಸಂತರಿಗೆ ಒತ್ತಾಯ ಮಾಡಿ ಮದುವೆ ಮಾಡಿದರು. ನನ್ನ ತಮ್ಮಂದಿರು ನನ್ನ ತಂಗಿಯಂತೆ ನನ್ನ ಹೆಂಡತಿ ಕೂಡ ಇನ್ನು ಮುಂದೆ ನನ್ನ ತಮ್ಮಂದಿರನ್ನು ಚೆನ್ನಾಗಿ ನೋಡಿಕೊಂಡು ಹೋದರೆ ಈ ಬಡವನ ಬಾಳು ಬಂಗಾರವಾಗಲಿ ಅನ್ನೋದೇ ನನ್ನ ಆಸೆ. ಹೇ ಗೀತಾ, ಚೆಲಿಯನು ತಾಳದೆ ನೆಮ್ಮದಿಯಿಲ್ಲದೆ ಬಾಳುವದಾಯಿ ಕಣ್ಣಿಗೆ ಕಾಣದೆ ಬದಲಲಿ ಪಡಗಿದೆ ಪಡಗಿದೆ ಚೆಲುವೆ ನೀನೇಕೆ ಬರಿ ಕೆಲಸದ ಕಾಣುತ್ತಲಿರುವೆ ಹಾಡುವಾಸೆ ಹಾಡಲೇಬೇಕು ಹಾಡುವಾಸೆ ಹಾಡಲೇಬೇಕು ಎಲೆಗಳಲ್ಲಿ ಮರೆಯಾಗಿ ಎಲ್ಲೋ ಅಡಗಿದೆ ಕೋಗಿಲೆ ಆಗಿದೆ. ನನ್ನ ತಮ್ಮಂದಿರಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗಿಲ್ಲವೇ? ಇಲ್ಲ ಸ್ವಾಮಿ, ನನ್ನ ಮೈದನರು ಬುತ್ತಿಯನ್ನ ಕಟ್ಕೊಂಡು ಬರಬೇಡ, ಅದಕ್ಕೆ ನಾವೇ ಮನೆಗೆ ಊಟಕ್ಕೆ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡಿದೆಯಾ ಗೀತಾ, ನನ್ನ ತಮ್ಮಂದಿರು ನಿನ್ನ ಮೇಲೆ ಇಟ್ಟಿರುವ ಪ್ರೀತಿ ವಿಶ್ವಾಸವನ್ನು ಬೇಸಿಗೆಯ ಬಿಸಿಲಿನಲ್ಲಿ ನಡೆಯುತ್ತಾ ಬುತ್ತಿಯನ್ನು ತಂದರೆ ಬಿಸಿಲಿಗೆ ಬಾಡುತ್ತಾಳೆ ನನ್ನ ಅತ್ತಿಗೆ ಎಂದು ನನ್ನ ತಮ್ಮಂದಿರು ತಾವೇ ಮನೆಗೆ ಬರುತ್ತೆ ಎಂದು ಹೇಳಿದ್ದಾರೆ. ಹೌದು ಸ್ವಾಮಿ, ಸೂರ್ಯ ಚಂದ್ರನಂತಿರುವ ನನ್ನ ಮುತ್ತಿನಂತ ಮೈದುನರನ್ನ ಪಡಿಬೇಕು ಅಂದ್ರೆ ನಾನು ಪುಣ್ಯ ಮಾಡ್ತೀನಿ ಸ್ವಾಮಿ, ಪುಣ್ಯ ಮಾಡ್ತೀನಿ. ಹಾ, ಮೈದುನರು ಬರುವ ಹೊತ್ತಾಯ್ತು, ನಾನು ಹೋಗಿ ಊಟಕ್ಕೆ ಸಿದ್ಧತೆ ಮಾಡ್ತೀನಿ. ನಿಲ್ಲು ಗೀತಾ, ನಿಲ್ಲು. ನಿನ್ನ ಮೈದುನರು ಊಟದ ಸಿದ್ಧತೆಗೆ ಮುಂಚೆ ಈ ಗಂಡನ ಊಟದ ವ್ಯವಸ್ಥೆ ಮರೆಯಬೇಡ ಚಿನ್ನ. ಅಂದ್ರಿ ನಿಮ್ಮ ಮಾತಿನ ಅರ್ಥ? ಈ ಗಂಡನ ಮನ ತಣಿಸುವಂತೆ ಒಂದು ಹೊರಸೂಸಲಿ ಇಂಪಾದ ಸ್ವರದಿಂದ ಒಂದು ಸುಮಧುರ ಗೀತೆ. ಆಯ್ತು ರೀ, ನಿಮ್ ಇಷ್ಟದಂತೆ ಆಗಲಿ. ಜೊತೆಯಾಗಿ ಹೀಗವಾಗಿ ಸಿರಿನಡೆ
ಮನದಲ್ಲಿ ಒಂದಾಗಿ ಸವಿಯಾದ ಮಾತೊಂದು ನುಡಿವ ನೀನೇ ನನ್ನ ಪಾದ ನೀನೇ ನನ್ನ ಪಾದ ನಿನ್ನ ಬಿಡಲಾರೆ ನಾನೆಂದಿಗೂ ಲಾ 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 ಲಾ. ಹಲೋ ನನ್ನ ಮಾವನದಂತ ಮಗ್ತುಮ್ ಸಾಬ್